ನಿಮ್ಮ ಕೀಲುಗಳಲ್ಲಿ ಮೂಳೆ ಮುರಿದಂತಹ ಸದ್ದು ಕೇಳಿಸ್ತಿರತ್ತಾ? ನಡೆಯುವಾಗ, ಬಾಗುವಾಗ, ಭಾರ ಎತ್ತುವಾಗ ಮೂಳೆ ಸೌಂಡ್ ಮಾಡುತ್ತಾ? ಅಂದಹಾಗೆ ವಯಸ್ಸಾದ ನಂತರ ಕೀಲು ನೋವು, ಮಂಡಿ ನೋವು ಸಾಮಾನ್ಯ. ಆದರೆ ನೋವಿನ ಜೊತೆಗೆ ನಿಮ್ಮ ಮೂಳೆ ಮುರಿದಂತಹ ಸದ್ದು ಕೇಳಿಸಲಾರಂಭಿಸಿದ್ರೆ ಅದನ್ನ ಕಡೆಗಣಿಸಬೇಡಿ. ಹಾಗಿದ್ರೆ ಇದಕ್ಕೆ ಕಾರಣಗಳೇನು? ಈ ಸ್ಟೋರಿ ನೋಡಿ. ಕೆಲವೊಮ್ಮೆ ನೀವು ಗಮನಿಸಿರಬಹುದು, ದೇಹದ ಮೂಳೆಗಳಲ್ಲಿ ಮೂಳೆ ಮುರಿದಂಥ ಸದ್ದು ಆಗತ್ತೆ. ಇದು ಯಾವಾಗಲಾದ್ರೂ ಅಪರೂಪಕ್ಕೆ ಆಗುವುದು ಸಾಮಾನ್ಯ. ಆದ್ರೆ ನೀವು ಪ್ರತಿ ಬಾರಿ ಈ ಸದ್ದನ್ನು ಗಮನಿಸ್ತಾ ಇದ್ರೆ ಜಾಗರೂಕರಾಗಿರ್ಬೇಕು. ಮೊಣಕಾಲನ್ನು ಬಗ್ಗಿಸುವಾಗ ಮೂಳೆ ಮುರಿದ ಸದ್ದು ಕೇಳಿಸಿಕೊಳ್ಳುವುದು ದೀರ್ಘಕಾಲದ ಕಾಯಿಲೆಯೂ ಅಸ್ಥಿ ಸಂಧಿವಾತವೂ ಆಗಿರಬಹುದು. ಇದು ಕೀಲುಗಳ ಮೇಲೆ ಪರಿಣಾಮ ಬೀರುತ್ತೆ. ಅಸ್ಥಿ ಸಂಧಿವಾತದ ಸಮಸ್ಯೆ. ಹೌದು, ಹೊಸ ಅಧ್ಯಯನದ ಪ್ರಕಾರ ನಿಮ್ಮ ಕೀಲುಗಳಲ್ಲೂ ಈ ರೀತಿ ಶಬ್ದಗಳು ಕೇಳಿಸಿದ್ರೆ ನೀವು ಅಸ್ಥಿ ಸಂಧಿವಾತಕ್ಕೆ ಬಲಿಯಾಗುತ್ತಿರುವಿರಿ ಅಂತ ಅರ್ಥ. ಹೆಚ್ಚಿನ ಸಂದರ್ಭಗಳಲ್ಲಿ ಅಸ್ಥಿ ಸಂಧಿವಾತದ ನಂತರ ಮೊಣಕಾಲುಗಳಲ್ಲಿ ಶಬ್ದಗಳನ್ನ ಕೇಳಿಸಲಾರಂಭಿಸುತ್ತೆ. ಹಾಗಿದ್ದು ಕೂಡ ಆರಂಭಿಕ ಹಂತದಲ್ಲಿ ಯಾವುದೇ ರೀತಿಯ ನೋವು ಇರೋದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಈ ರೋಗ ಯಾವುದು ಮತ್ತು ಅದರ ಲಕ್ಷಣಗಳು ಹೇಗಿರ್ತವೆ ಅನ್ನೋದನ್ನೇ ತಿಳಿಯೋಣ. ಕ್ಷೀಣಗೊಳ್ಳುವ ಸಂಧಿವಾತ. ವೃದ್ಧಾಪ್ಯದಲ್ಲಿ ಬರುವ ಈ ರೋಗವು ಮೊಣಕಾಲುಗಳಲ್ಲಿ ಅಸಹನೀಯ ನೋವನ್ನು ಉಂಟು ಮಾಡುತ್ತೆ. ಇದರಿಂದಾಗಿ ನಡೆಯಲು ತೊಂದರೆಯಾಗುತ್ತೆ. ಇದನ್ನ ಕ್ಷೀಣಗೊಳ್ಳುವ ಸಂಧಿವಾತ ಅಂತಲೂ ಕರೆಯುತ್ತಾರೆ. ಈ ಸಂದರ್ಭದಲ್ಲಿ ಕೀಲುಗಳಲ್ಲಿರುವ ಕಾರ್ಟಿಲೇಜ್ ಹಾನಿಗೊಳಗಾಗಲು ಪ್ರಾರಂಭಿಸುತ್ತೆ. ಇದರಿಂದಾಗಿ ಕ್ರೆಪಿಟಸ್ ಅಂದ್ರೆ ಬಿರುಕು ಅಥವಾ ಮುರಿತದ ಶಬ್ದವು ಕೇಳಲು ಪ್ರಾರಂಭಿಸುತ್ತೆ. ಅಷ್ಟಕ್ಕೂ ಈ ಅಸ್ಥಿ ಸಂಧಿವಾತ ಅಂದ್ರೆ ಏನು ಅಂತ ಕೇಳಿದ್ರೆ, ರೋಗ ನಿಯಂತ್ರಣ ಮತ್ತು ತಡೆಗಟ್ಟುವಿಕೆ ಕೇಂದ್ರಗಳ ಪ್ರಕಾರ ಕೇವಲ ಒಂದಲ್ಲ 100ಕ್ಕೂ ಹೆಚ್ಚು ವಿಧದ ಸಂಧಿವಾತಗಳಿವೆ. ಇವುಗಳಲ್ಲಿ ಅತ್ಯಂತ ಸಾಮಾನ್ಯವಾದ ಸಂಧಿವಾತವೆಂದರೆ ಅಸ್ಥಿ ಸಂಧಿವಾತ, ರುಮಟಾಯ್ಡ್ ಸಂಧಿವಾತ, ಸೋರಿಯಾಟಿಕ್ ಸಂಧಿವಾತ ಮತ್ತು ಗೌಟ್ ಸಂಭವಿಸುತ್ತೆ. ಅಸ್ಥಿ ಸಂಧಿವಾತವು ಸಾಮಾನ್ಯವಾಗಿ 50ರಿಂದ 60 ವರ್ಷಗಳ ನಂತರ ಕಂಡುಬರುತ್ತೆ. ಹಾಗಿದ್ದು ಕೂಡ ಇದು 40ರಿಂದ 50 ವರ್ಷ ವಯಸ್ಸಿನ ಮಹಿಳೆಯರಲ್ಲಿಯೂ ಕೂಡ ಪ್ರಾರಂಭವಾಗಬಹುದು. ಯಾರಾದ್ರೂ ಅಧಿಕ ತೂಕ ಹೊಂದಿದ್ದರೆ ಅವರು ಇನ್ನೂ ಕೂಡ ಚಿಕ್ಕ ವಯಸ್ಸಿನಲ್ಲಿಯೇ ಈ ಕಾಯಿಲೆಯಿಂದ ಬಳಲುವ ಸಾಧ್ಯತೆ ಇದೆ. ಹಾಗಿದ್ರೆ ಅಸ್ಥಿ ಸಂಧಿವಾತದ ಲಕ್ಷಣಗಳೇನು ಅಂತ ಕೇಳಿದ್ರೆ, ಕೆಲವೊಮ್ಮೆ ಮೊಣಕಾಲುಗಳಿಂದ ಮುರಿಯುವ ಶಬ್ದ ಕೇಳುವುದು, ಸೌಮ್ಯ ಅಥವಾ ತೀವ್ರವಾದ ಕೀಲು ನೋವು, ಕೀಲುಗಳಲ್ಲಿ ಬಿಗಿತ ಮತ್ತು ಊತ, ಕೀಲುಗಳಲ್ಲಿ ದೌರ್ಬಲ್ಯ, ಯಾವುದೇ ದೈಹಿಕ ಕೆಲಸವನ್ನು ಮಾಡಿದ ನಂತರ ಕೀಲುಗಳಲ್ಲಿ ನೋವು ಸಾಮಾನ್ಯವಾಗಿ ಹೆಚ್ಚಾಗುತ್ತೆ. ರೋಗವು ಮುಂದುವರೆದಂತೆ ಕೆಲಸ ಮಾಡದಿದ್ದರೂ ಕೂಡ ಕೀಲುಗಳಲ್ಲಿ ನೋವಿರುತ್ತೆ. ಅಷ್ಟಕ್ಕೂ ಅಸ್ಥಿ ಸಂಧಿವಾತದ ಅಪಾಯ ಯಾರನ್ನ ಹೆಚ್ಚು ಕಾಡುತ್ತೆ ಅಂತ ಕೇಳಿದ್ರೆ, ವೃದ್ಧರನ್ನ ಹೆಚ್ಚಾಗಿ ಕಾಡುತ್ತೆ. ಪುರುಷರಿಗಿಂತ ಮಹಿಳೆಯರಿಗೆ ಹೆಚ್ಚಿನ ಅಪಾಯವಿದೆ. ಇನ್ನು ಅಧಿಕ ತೂಕ ಅಥವಾ ಬೊಜ್ಜು ಹೊಂದಿರೋರಿಗೂ ಕೂಡ ಅಪಾಯ ಅಧಿಕ. ಈ ರೋಗವು ಆನುವಂಶಿಕವಾಗಿಯೂ ಕೂಡ ಸಂಭವಿಸಬಹುದು. ಇನ್ನು ಕ್ರೀಡೆ ಅಥವಾ ಅಪಘಾತದಲ್ಲಾಗಿರುವ ಗಾಯದಿಂದಾಗಿಯೂ ಕೂಡ ಈ ಸಮಸ್ಯೆ ಉಲ್ಬಣಿಸಬಹುದು. ಡೆಸ್ಕ್ ಬ್ಯೂರೋ, ಜಿ ಕನ್ನಡ ನ್ಯೂಸ್. ಸಂಧಿವಾತ ಸಮಸ್ಯೆಯ ಕುರಿತಂತೆ ತಜ್ಞ ವೈದ್ಯರ ಟಿಪ್ಸ್ ಇಲ್ಲಿವೆ ನೋಡಿ. ಸಂಧಿವಾತಕ್ಕೆ ಕಾರಣ, ಲಕ್ಷಣಗಳೇನು? ಆರ್ಥ್ರೈಟಿಸ್ ಸಮಸ್ಯೆಗೆ ಪರಿಹಾರೋಪಾಯ. ಇಂದಿನ ದಿನಗಳಲ್ಲಿ ಬಿಪಿ, ಶುಗರ್ ಕಾಯಿಲೆಗಳಂತೆ ಸಂಧಿವಾತದ ಸಮಸ್ಯೆ ಕೂಡ ಹೆಚ್ಚಿನ ಜನರಲ್ಲಿ ಕಂಡುಬರುವ ಸಾಮಾನ್ಯ ಕಾಯಿಲೆಯಾಗಿ ಬಿಟ್ಟಿದೆ. ಹಿಂದೆಲ್ಲ ವಯಸ್ಸಾದವರಲ್ಲಿ ಮಾತ್ರ ಕಾಣಿಸಿಕೊಳ್ಳುತ್ತಿದ್ದ ಈ ಕಾಯಿಲೆ ಈಗಿನ ಕಾಲದಲ್ಲಿ ಇನ್ನು 25ರಿಂದ 30 ವರ್ಷ ಕೂಡ ದಾಟದಿರುವ ಯುವ ಜನರಲ್ಲಿಯೂ ಕೂಡ ಕಾಣಿಸಿಕೊಳ್ಳುತ್ತಿದೆ. ಅಂದಹಾಗೆ ಸಂಧಿವಾತದ ಸಮಸ್ಯೆಗೆ ಕಾರಣಗಳೇನು ಅಂತ ನೋಡೋದಾದ್ರೆ, ಸಣ್ಣ ವಯಸ್ಸಿನಲ್ಲಿಯೇ ಈ ಸಮಸ್ಯೆ ಕಂಡುಬರಲು ಕಾರಣಗಳು ಏನು ಅಂತ ಕೇಳಿದ್ರೆ, ಅನಾರೋಗ್ಯಕರ ಆಹಾರ ಪದ್ಧತಿ, ಪ್ರತಿದಿನ ವ್ಯಾಯಾಮ ಅಥವಾ ವಾಕಿಂಗ್ ಇಲ್ಲವೇ ಯೋಗಾಭ್ಯಾಸದಂತಹ ಆರೋಗ್ಯಕಾರಿ ಅಭ್ಯಾಸಗಳನ್ನ ಮಾಡದೇ ಇರೋದು, ಜಡ ಜೀವನ ಶೈಲಿ ಅನುಸರಣೆ, ಇನ್ನು ಕಂಪ್ಯೂಟರ್ ಮುಂದೆ ದೀರ್ಘಾವಧಿ ಕುಳಿತುಕೊಂಡು ಕೆಲಸ ಮಾಡೋದು, ಹಾಗೆಯೇ ಕೆಲವರಲ್ಲಿ ಆನುವಂಶಿಕ ಕಾರಣಗಳು, ದೇಹದ ಯೂರಿಕ್ ಆಮ್ಲದ ಕಾರ್ಯವೈಖರ್ಯದಲ್ಲಿ ಏರುಪೇರಾದ್ರೂ ಕೂಡ ಈ ಸಮಸ್ಯೆ ಕಂಡುಬರುವ ಸಾಧ್ಯತೆ ಹೆಚ್ಚಿರುತ್ತೆ ಅಂತ ಹೇಳಬಹುದು. ಸೊ ಆರ್ಥ್ರೈಟಿಸ್ ಅನ್ನೋದು ಇತ್ತೀಚಿನ ಒಂದು ದಿನಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಕಂಡುಬರುವಂಥ ಒಂದು ಸಮಸ್ಯೆ ಅಂತಲೇ ಹೇಳ್ಬೋದು. ಅತಿ ಹೆಚ್ಚಿನ ಜನರಲ್ಲಿ ಈ ಒಂದು ಕೀಲು ನೋವಿನ ಒಂದು ಸಮಸ್ಯೆನ ನಾವು ನೋಡ್ತಕ್ಕಂಥದ್ದು ಇರುತ್ತೆ. ಅದು ಮುಖ್ಯವಾಗಿ ಒಂದು ಸ್ಮಾಲರ್ ಜಾಯಿಂಟ್ಸ್, ಫಿಂಗರ್ ಜಾಯಿಂಟ್ಸ್ ಅಂತ ಏನು ಹೇಳ್ತೀವಿ, ಕೈ ಬೆರಳಿನ ಒಂದು ಕೀಲಾಗಿರ್ಬೋದು, ರಿಸ್ಟ್ ಇರ್ಬೋದು, ಎಲ್ಬೋ ಅಥವಾ ಅಲ್ಲಿಂದ ಹಿಡಿದು ಎಲ್ಬೋ ಅಥವಾ ಅದ್ರ ಜೊತೆಗೆ ಲಾರ್ಜರ್ ಜಾಯಿಂಟ್ಸ್ ಅಂತ ಏನು ಕರಿತೀವಿ, ಮಂಡಿ ಆಗಿರ್ಬೋದು, ಹಿಪ್ ಜಾಯಿಂಟ್ ಆಗಿರ್ಬೋದು, ಶೋಲ್ಡರ್ ಜಾಯಿಂಟ್ ಆಗಿರ್ಬೋದು, ಇಂಥ ಒಂದು ಕೀಲುಗಳಲ್ಲೂ ಕೂಡ ಈ ಒಂದು ಆರ್ಥ್ರೈಟಿಸ್ ಸಮಸ್ಯೆನ ನಾವು ನೋಡ್ತಕ್ಕಂಥದ್ದು ಇರುತ್ತೆ. ಮುಖ್ಯವಾಗಿ ಈ ಒಂದು
ಆಸ್ಟಿಯೋಆರ್ಥರೈಟಿಸ್, ರುಮಟೆಡ್ ಆರ್ಥರೈಟಿಸ್ ಮತ್ತು ಗೌಟಿ ಆರ್ಥರೈಟಿಸ್ನ ಒಂದು ಸಮಸ್ಯೆಗಳೇನಿದೆ ಅದು ಇತ್ತೀಚಿನ ಒಂದು ದಿನಗಳಲ್ಲಿ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ನಾವು ನೋಡ್ತಕ್ಕಂಥದ್ದು ಇರುತ್ತೆ. ಅದರಲ್ಲೂ ಪ್ರಮುಖವಾಗಿ ಆಸ್ಟಿಯೋಆರ್ಥರೈಟಿಸ್ ಮತ್ತು ರುಮಟೆಡ್ ಆರ್ಥರೈಟಿಸ್ ಅನ್ನೋದು ಅತಿ ಸಾಮಾನ್ಯವಾಗಿ ಕಂಡುಬರುವಂಥ ಒಂದು ಸಮಸ್ಯೆ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಮಂಡಿ ಆಗಿರ್ಬೋದು, ಹಿಪ್ ಜಾಯಿಂಟ್, ಶೋಲ್ಡರ್ ಜಾಯಿಂಟ್ ಇಂಥ ಕಡೆಯಲ್ಲಿ ಪೇಯ್ನ್ ಬರುವಂಥದ್ದು, ಊತ ಕಾಣಿಸ್ಕೊಳ್ಳುವಂಥದ್ದು ಕೂಡ ನಾವು ನೋಡ್ತಕ್ಕಂಥದ್ದು ಇರುತ್ತೆ. ಸೊ ಒಂದೊಂದು ಆರ್ಥರೈಟಿಸು ಒಂದೊಂದು ನಿರ್ದಿಷ್ಟವಾದಂಥ ಕಾರಣದಿಂದ ನಾವು ನೋಡ್ತಕ್ಕಂಥದ್ದು ಇರುತ್ತೆ. ಮುಖ್ಯವಾಗಿ ಹೋಮಿಯೋಪತಿ ಚಿಕಿತ್ಸಾ ವಿಧಾನದಲ್ಲಿ ಈ ಥರ ಒಂದು ಸವಿಯುವಂಥ ಒಂದು ಪ್ರೋಸೆಸ್ಸಿಂದ ಬರುವಂಥ ಒಂದು ಆರ್ಥರೈಟಿಸ್ನ ನಾವು ಆಸ್ಟಿಯೋಆರ್ಥರೈಟಿಸ್ ಅಂತ ಹೇಳ್ತೀವಿ. ಸೊ ಅಂಥ ಒಂದು ಕಂಡೀಷನನ್ನು ಆ ಒಂದು ಸವಿತಾ ಇರುವಂಥ ಪ್ರೋಸೆಸ್ನ ಸ್ಲೋ ಡೌನ್ ಮಾಡಿ ಸ್ಟ್ರೆಂಥನ್ ಮಾಡೋ ಥರ ಒಂದು ಟ್ರೀಟ್ಮೆಂಟ್ನ ಕೊಡೋದ್ರ ಜೊತೆಗೆ ಈ ರುಮಟೆಡ್ ಆರ್ಥರೈಟಿಸಲ್ಲಿ ಒಂದು ಆಟೋ ಇಮ್ಯೂನ್ ಜಾಯಿಂಟ್ ಡಿಸೀಸ್ ಅಂತ ಏನು ಕರಿತೀವಿ, ಸೊ ಆ ಒಂದು ಇಮ್ಯೂನ್ ಸಿಸ್ಟಮ್ನ ಬೂಸ್ಟ್ ಅಪ್ ಮಾಡೋ ಥರ ಅಥವಾ ಆಟೋ ಇಮ್ಯೂನ್ ಫಂಕ್ಷನಿಂಗ್ ಏನಾಗ್ತಾ ಇದೆ ಅದನ್ನ ಸರಿಪಡಿಸೋ ಥರ ಒಂದು ಟ್ರೀಟ್ಮೆಂಟ್ನ ಕೊಡ್ತಕ್ಕಂಥದ್ದು ಇರುತ್ತೆ. ಸೊ ಹಾಗಾಗಿ ಒಂದು ರೋಗದ ಒಂದು ಸಂಪೂರ್ಣವಾದಂಥ ಲಕ್ಷಣಗಳನ್ನ ಸ್ಟಡಿ ಮಾಡಿ ಅದಕ್ಕೆ ಹೊಂದ್ಕೊಳ್ಳುವಂಥ ಒಂದು ಕಾನ್ಸ್ಟಿಟ್ಯೂಷನಲ್ ಆ್ಯಂಡ್ ಆ್ಯಂಟಿಮಯಾಸ್ಮ್ಯಾಟಿಕ್ ಟ್ರೀಟ್ಮೆಂಟ್ನ ಕೊಡೋದ್ರ ಜೊತೆಗೆ ಆ ರೋಗದ ಲಕ್ಷಣದ ಜೊತೆಗೆ ಅವರಲ್ಲಿರುವಂಥ ಒಂದು ಏನಾದರೂ ಮೇಂಟೈನಿಂಗ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ, ಅಂದರೆ ರಿಸ್ಕ್ ಫ್ಯಾಕ್ಟರ್ಸ್ ಏನಾದ್ರು ಇತ್ತು ಅಂತಂದರೆ ಅದನ್ನು ಸರಿಪಡಿಸಿ ಒಂದು ಸಂಪೂರ್ಣವಾದಂಥ ಒಂದು ಸಮಸ್ಯೆನ ವಾಸಿ ಮಾಡೋದಕ್ಕೆ ಒಂದು ಟ್ರೀಟ್ಮೆಂಟ್ನ ಕೊಡ್ತಕ್ಕಂಥದ್ದು ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ಒಂದು ಡಯಟ್ರಿ ಚಾರ್ಟ್ಸ್ ಆಗಿರ್ಬೋದು ಅಥವಾ ಅವರ ಲೈಫ್ ಸ್ಟೈಲಲ್ಲಿ ಬದಲಾವಣೆ ಮಾಡ್ಕೊಳ್ಳುವಂಥದ್ದು ಆಗಿರ್ಬೋದು. ಸೊ ಈ ಥರದ್ದೆಲ್ಲ ಒಂದು ಸಜೆಷನ್ಸ್, ಸಲಹೆಗಳ ಮೂಲಕ ಒಂದು ಸಂಪೂರ್ಣವಾದಂಥ ಒಂದು ಡಿಸೀಸ್ನ ವಾಸಿ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಕ್ಕಂಥದ್ದು ಇರುತ್ತೆ. ಸೊ ಹೋಮಿಯೋಪತಿ ಟ್ರೀಟ್ಮೆಂಟಲ್ಲಿ ಎಷ್ಟು ಅರ್ಲಿಯಾಗಿ ಟ್ರೀಟ್ಮೆಂಟ್ನ ತಗೋತಾರೆ ಅಷ್ಟು ಬೇಗ ಈ ಒಂದು ಆರ್ಥರೈಟಿಸ್ನ ಒಂದು ಸಮಸ್ಯೆನ ಸಂಪೂರ್ಣವಾಗಿ ಸರಿಪಡಿಸ್ಬೋದು. ಜೊತೆಗೆ ಯಾವುದೇ ಥರ ಒಂದು ಅಡ್ವರ್ಸ್ ಎಫೆಕ್ಟ್ಸ್ ಆಗಲಿ ಸೈಡ್ ಎಫೆಕ್ಟ್ಸ್ ಆಗಲಿ ಇರೋದಿಲ್ಲ ಅಂತ ಹೇಳ್ಬೋದು. ಇನ್ನು ಈ ಸಮಸ್ಯೆಯ ಬಗ್ಗೆ ವೈದ್ಯರು ಹೇಳೋ ಪ್ರಕಾರ ಮನುಷ್ಯನ ಕೀಲುಗಳಲ್ಲಿ ಸವೆತ ಕಂಡುಬಂದು ಕೂಡ ಈ ಸಮಸ್ಯೆ ಕಂಡುಬರುವ ಸಾಧ್ಯತೆ ಇರುತ್ತದಂತೆ. ಇನ್ನು ಕೆಲವೊಂದು ತಜ್ಞರು ಹೇಳುವ ಪ್ರಕಾರ ಮೂಳೆಗಳ ಮಧ್ಯೆ ಇರುವ ದ್ರವಾಂಶ ಕಡಿಮೆಯಾಗಿ ಈ ರೀತಿಯ ಆರೋಗ್ಯ ಸಮಸ್ಯೆಗಳು ಕಾಣಿಸುತ್ತದೆ. ಇನ್ನು ಸಂಧಿವಾತದ ಸಮಸ್ಯೆಯ ಲಕ್ಷಣಗಳ ಬಗ್ಗೆ ಹೇಳೋದಾದ್ರೆ ಕೀಲುಗಳಲ್ಲಿ ನೋವು ಕಾಣಿಸಿಕೊಳ್ಳುತ್ತೆ. ಈ ಕಾಯಿಲೆಯ ಪ್ರಮುಖ ರೋಗ ಲಕ್ಷಣಗಳಲ್ಲಿ ಇದು ಒಂದು. ಇನ್ನು ಮಾಂಸಖಂಡಗಳ ಸೆಳೆತ, ಇದ್ದಕ್ಕಿದ್ದಂತೆ ಕಾಲಿನ ಗಂಟುಗಳಲ್ಲಿ ನೋವು, ಕೀಲುಗಳಲ್ಲಿ ನೋವು ಕೂಡ ಕಂಡುಬರೋದು. ಹಾಗೆಯೇ ಕೈ ಮತ್ತು ಕಾಲಿನ ಬೆರಳುಗಳಲ್ಲಿ ಊತ ಹಾಗೂ ತುಂಬಾನೇ ನೋವು ಕಾಣಿಸಿಕೊಳ್ಳೋದು. ಕೈಗಳ ಮಣಿಗಂಟಿನಲ್ಲಿ ಊತದಂತಹ ಲಕ್ಷಣಗಳು ಕಾಣಿಸಿಕೊಳ್ಳೋದು. ಸಂಧಿವಾತದ ಸಮಸ್ಯೆಗೆ ಪರಿಹಾರಗಳ ಬಗ್ಗೆ ಹೇಳೋದಾದ್ರೆ ದೇಹದಲ್ಲಿ ಕ್ಯಾಲ್ಸಿಯಂ ಅಂಶಗಳ ಕೊರತೆ ಉಂಟಾದಾಗ್ಲೂ ಕೂಡ ಸಂಧಿವಾತದ ಲಕ್ಷಣಗಳು ಬಹಳ ಬೇಗನೆ ಕಾಣಿಸಿಕೊಳ್ತವೆ. ಹೀಗಾಗಿ ಕ್ಯಾಲ್ಸಿಯಂ ಅಂಶಗಳು ಹೆಚ್ಚಾಗಿರುವ ಆಹಾರಗಳನ್ನ ಹೆಚ್ಚಾಗಿ ಸೇವನೆ ಮಾಡಬೇಕು. ಉದಾಹರಣೆಗೆ ಹಾಲು ಹಾಗೂ ಹಾಲಿನ ಉತ್ಪನ್ನಗಳು, ಮೊಸರು, ಚೀಸ್, ಬೆಣ್ಣೆ, ಮಜ್ಜಿಗೆ, ಎಳ್ಳು, ಚಿಯಾ ಬೀಜಗಳು, ಹಸಿರೆಲೆ ಸೊಪ್ಪುಗಳಾದ ಬಸಳೆ, ಪಾಲಕ್ ಸೊಪ್ಪು ಇತ್ಯಾದಿ. ಇನ್ನು ಅಧಿಕ ಪ್ರಮಾಣದಲ್ಲಿ ಆಂಟಿ ಆಕ್ಸಿಡೆಂಟ್ ಅಂಶಗಳು ಹಾಗೂ ಪೊಟ್ಯಾಷಿಯಂ ಅಂಶಗಳು ಹೆಚ್ಚಾಗಿ ಕಂಡುಬರುವ ನೈಸರ್ಗಿಕವಾಗಿ ಸಿಗುವ ಹಣ್ಣುಗಳನ್ನು ಸೇವನೆ ಮಾಡುವ ಅಭ್ಯಾಸ ಇಟ್ಟುಕೊಳ್ಳಬೇಕು. ಉದಾಹರಣೆಗೆ ಬ್ಲೂಬೆರಿ, ಸ್ಟ್ರಾಬೆರಿ, ಪೊಟ್ಯಾಷಿಯಂ ಅಂಶ ಹೆಚ್ಚಿರುವ ಬಾಳೆಹಣ್ಣು, ಅವಕಾಡೋ, ಹಾಗೆಯೇ ದಾಳಿಂಬೆ ಇತ್ಯಾದಿ. ಇಂತಹ ಹಣ್ಣುಗಳು ಕೀಲುಗಳಲ್ಲಿ ಸವೆತ ಕಂಡುಬರದೇ ಇರಲು ಸಹಾಯ ಮಾಡ್ತವೆ. ಡೆಸ್ಕ್ ಬ್ಯೂರೋ, ಜಿ ಕನ್ನಡ ನ್ಯೂಸ್. ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ ಟಿವಿ ನಂಬರ್ 1334, NXT ಡಿಜಿಟಲ್ ನಂಬರ್ 30, ಇನ್ ಕೇಬಲ್ ನಂಬರ್ 30, ಸಿಟಿ ನೆಟ್ವರ್ಕ್ಸ್ 51, ಯು ಡಿಜಿಟಲ್ ನಂಬರ್ 162, GTPL ನಂಬರ್ 17, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ 42, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ 168, ರೂರಲ್ ಕೇಬಲ್ ನೆಟ್ವರ್ಕ್ 60, ವಿನಾಯಕ ಡಿಜಿಟಲ್ 57, ಅಭಿಷೇಕ್ ಕೇಬಲ್ 821, ಸಿಟಿ ಚಾನೆಲ್ 53, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ 57, V4 ಡಿಜಿಟಲ್ ಇನ್ಫೋಟೆಕ್ 628, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ 53, ಗಜಾನನ್ ಡಿಜಿಟಲ್ ನಂಬರ್ 836, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ 56, ಮೆಟ್ರೋಕ್ಯಾಸ್ಟ್ ನಂಬರ್ 830, ವಿಕ್ಟರಿ ಡಿಜಿಟಲ್ ನಂಬರ್ 167ರಲ್ಲಿ ನೋಡಿ ಆನಂದಿಸಿ.